ಗಾಡಿ ಸ್ಟಾರ್ಟ್ ಮಾಡಿದೆ. ಏನೋ ಒಂದು ಮಾಡ್ತೀವಿ. ಸೆಂಟರು ಓಕೆ. ಇದು ಮುಂಚೆನೇ ಕೋಡ್ ಹೊಡೆದ್ಬಿಟ್ಟು ಅದಕ್ಕೆ ಕೋಡ್ ನಂಬರಾ. ಆಯಿತು, ಮೇಲೋಗಿ ಈಗ ಇಲ್ಲೇನಾಯ್ತಾ ಇದೆಯಾ ಮಾಡಿ ಬರ್ತೀಯಲ್ಲ, ನಮಗೆ ಕೋಡ್ ಬರ್ಕೊ ಬರ್ದಿನ. ನಮ್ಮ ಮನೆಗೆ ಬರೇ ಸಾಕಾಗಿರ್ತದಾಗ ಮನೆಗೆ ಹೋಗ್ಬೇಡ ಜಗ್ಗು, ಕೋಡ್ ಬರೆದ್ಬಿಟ್ಟು ಮನೆಗೆ ಹೋಗು. ನೋಡು ಬೆಲ್ಲ ಅಣ್ಣನ ಕ್ಲೈಮ್ ಜಿಯೋ ಆಯಿತಾ, ಬರ್ದ್ಬಿಟ್ಟು ಕೊಟ್ಟೋದು. ನನ್ನ ಬ್ಯಾಚ್ 2ವರೆಗೆ ಅದೇ ಕೊಡ್ತೀನಿ. Z0 ಆಯಿತಾ ಜಗ್ಗು, ಮಿಸ್ ಮಾಡಬೇಡ. ನೆಕ್ಸ್ಟು ಎಡಿಟ್ ಮೋಡು, ಎಡಿಟ್ ಪ್ರಾಗು ನೀನು ಬೇಗ ಮಾಡ್ಬಂದ್ಬಿಡು. ನಿನ್ನ ಕೋಡ್ ನಮಗೆ ಕೊಟ್ಕೊಡು. ನನಗೆ ಮೇಂಟೈನ್ ಇರೋದಿಲ್ಲ. SOSRH ಅಷ್ಟೇ ಎಲ್ಲ ಏನು ಬಾಯ್ ಯಾಕೆಲ್ಲಿ XZ ಇದು ಹೊಡೆದಿಲ್ಲ. ಇದು ಹೊಡಿ ಹೇಳ್ತೀನಿ. ಓ ಸಾರಿ, ಬಿಡು ಬಿಡು, ಅಲ್ಲೇ ಸ್ಟಾರ್ಟ್ ಮಾಡಿಲ್ಲಲ್ವಾ ವಿಡಿಯೋ, ಬಿಡು. ಸಿಂಗಲ್ ಇವಾಗ ಆಗುತ್ತೆ. ಇವತ್ತು ಕರೆಕ್ಟಾಗಿ ವಿಡಿಯೋ ಮಾಡಿದೆಯಲ್ಲ. ಈ ಟೂಲಿಗೆ ಬಂದ್ಮೇಲೆ ಚೇಂಜ್ ಮಾಡಬೇಕಲ್ವಾ? ಕೊಡೋಣ ಇಲ್ಲ ಯಾಕೆ ಇನ್ನೂ ಟೈಮ್. ದೀಪಕ್ ಜೋರಾಗಿ ಹೇಳು, ಏನಿಲ್ಲ ನಿಲ್ಲಿಸ್ಬಿಡಲ್ಲ. ಆಯಿತು ಆಯ್ತು. ಇವಾಗ ನೆಕ್ಸ್ಟು ಸ್ಪಿಂಡಲ್ ಸ್ಟಾಪ್. ಸೆಕೆಂಡ್ ಟೂಲ್ ತಗೋಬೇಕು. ಸೇಮ್ ಪೆನ್ಸಿಲ್ ಥರ ಇರುತ್ತೆ ನೋಡಿ, ಅದು ಕಿತ್ ಬಿಸಾಡಬೇಕಾ? ರಿಮೂವ್ ಮಾಡಿ ಓಕೆ ಹೊಡೆದು ಪುನಃ ಬ್ಯಾಕ್ ಹೋಗಿ ಥರ್ಡ್ ಒನ್ ಟೂಲ್ ತಗೊಂಡು 35 ತಗೊಂಡು ಓಕೆ ಹೊಡೆದು ಟೂಲ್ ತಗೊಂಡು ಮೌಂಟ್ ಟೂಲ್ ಓಕೆ ಆ್ಯಡ್ ಮಾಡಿ. ಆಯಿತಾ? ಓಕೆ. ಸ್ಪಿಂಡಲ್ ಏನೂ ಮಾಡೋಂಗಿಲ್ಲ. ಪುನಃ 1 ಅನ್ನೋ ನಂಬರ್ನ ಕ್ಲಿಕ್ ಮಾಡ್ಕೊಂಡು ಅಲ್ಲಿ ಸೆಟ್ ಮಾಡ್ಕೋಬೇಕಲ್ಲ. ಅದು ಆಮೇಲೆ ಸೆಟ್ಟಿಂಗ್ ಆಮೇಲೆ ಹೋಗಲಿ. ಟೂಲಲ್ಲಿ ಬರೋ ತನಕ ಕಾಯಿರಿ ಇದೆ ಅಷ್ಟೇ. ಇವಾಗ ಸೆಟ್ ಮಾಡ್ಕೊಂಡ್ರೆ ಆಯಿತು ಅಷ್ಟೇ. ಈಗ ಅಲ್ಲೇನು ಸೆಟ್ ಮಾಡ್ಕೊಂಡು ಈಗ ಇಷ್ಟ ಆದಮೇಲೆ ಸ್ಪಿಂಡಲ್ ಆಫ್. ಝೂಮ್ ಮಾಡೋ ಸ್ವಲ್ಪ ಚೆನ್ನಾಗಿ ಕಾಣ್ತದೆ. ಝೂಮ್ ಮಾಡ ಇನ್ನೊಂದು ಸ್ಪಿಂಡಲ್ ತಗೆ ಮೋಸ್ಟ್ ತೊಗೊಂಡೋಗಿ ಈ ಕಡೆ ಇದನ್ನ ಈ ಕಡೆ ತಿರುಗಿಸಿಲ್ಲ ಮಾಡಿ ಸಾಕಲ್ಲ. ಸಾಕು ಕೂಡ ಶೇಪ್ ಹೋಗ್ಬಿಡುತ್ತಿದ್ದಾರೆ ಹೊರಗಡೆ ನೋಡಿ ಗಾಯ್ಸ್. ಈಗ ಕಟ್ಟಾಗುತ್ತೆ ಅಷ್ಟೇ, ಮುಗೀತು. ಇದು ಮಾಡಿಲ್ಲ ಅಷ್ಟೇ. 3D ಮಾಡಿಲ್ಲ. ಜವಾದ್ ಯೂಟ್ಯೂಬಿಗೆ ಬಿಡೋಕೆ ಅದಕ್ಕೆ ವಾಯ್ಸ್ ಬೇರೆ ಕೊಡಿ. ಎಲ್ಲ ತೆಗೆದುಬಿಟ್ಟು ರಿಮೂವ್ ಮಾಡಿ ಯೂಟ್ಯೂಬಿಗೆ ಜವಾದ್